ವೆಲ್ಕಮ್ ಬ್ಯಾಕ್ ಟು ದ ಶೋ ಆಫ್ಟರ್ ಶಾರ್ಟ್ ಕಮರ್ಷಿಯಲ್ ಬ್ರೇಕ್. ಇವತ್ತು ನಮ್ಮ ಜೊತೆ ಪೂರ್ವಿ ಅವರು ಇದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ಗಳನ್ನು ಅವರು ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ರು, ಅವರ ಡ್ಯಾನ್ಸ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಆ್ಯಂಕರಿಂಗ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ನಮ್ಮ ಜೊತೆ ಹೇಳ್ಕೊಳ್ತಾ ಇದ್ರು. ಆ್ಯಂಡ್ ಅದನ್ನು ಹೊರತುಪಡಿಸಿ ಅವರು ಒಳ್ಳೆ ಸಿಂಗರ್ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಪೂರ್ವಿ ಅವರೇ, ನಮಗೋಸ್ಕರ ಒಂದು ಒಳ್ಳೆ ಹಾಡು, ಯಾವುದಾದ್ರೂ ನಿಮಗೆ ಇಷ್ಟ ಬಂದ ಫಿಲ್ಮ್ ಇದಾಗಿರ್ಬೋದು, ಯಾವುದಾದ್ರೂ ಇಷ್ಟವಾದ ಹಾಡು ಯಾವುದಾದ್ರೂ ಹಾಡ್ಬೋದಾ? ಓಕೆ. ದೂರದಿಂದ ಬಂದ ಅಂತ ಸುಂದರಾಂಗ ಜಾಣ, ನೋಟದಲ್ಲೇ ಸೂರೆಗೊಂಡ ಅಂತರಂಗ ಪ್ರಾಣ. ದೂರದಿಂದ ಬಂದ ಅಂತ ಸುಂದರಾಂಗ ಜಾಣ, ನೋಟದಲ್ಲೇ ಸೂರೆಗೊಂಡ ಅಂತರಂಗ ಪ್ರಾಣ. ಈತನಂತರಾಳ ಹೇಗೋ, ರೀತಿ ನೀತಿ ಹೇಗೋ, ನಾಕಾಣೆ ನಾಕಾಣೆ ನನ್ನ ದೇವರಾಣೆ. ಬಲ್ಲಾರೆ ಇವ ಬಾರಿ ಮೋಜುಗಾರ, ಬಲ್ಲಾರೆ ಇವ ತೀರ ಮೋಸಗಾರ. ಬಲ್ಲಾರೆ ಇವ ಬಾರಿ ಮೋಜುಗಾರ, ಬಲ್ಲಾರೆ ಇವ ತೀರ ಮೋಸಗಾರ. ಆಹ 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 ಆಹ, ದೂರದಿಂದ ಬಂದ ಅಂತ ಸುಂದರಾಂಗ ಜಾಣ. ಓಕೆ, ತುಂಬಾ ಚೆನ್ನಾಗಿ ಹಾಡನ್ನು ಕೂಡ ಹಾಡ್ತಿರೋ, ತುಂಬಾ ಟ್ಯಾಲೆಂಟೆಡ್ ಅಲ್ಲ, ತುಂಬಾ ಟ್ಯಾಲೆಂಟೆಡ್ ಅಂತಾನೆ ಹೇಳ್ಬಹುದು. ಆ್ಯಂಡ್ ಅದೇ ಹೇಳಿದೆ, ನಿಮ್ಮ ಈ ಟ್ಯಾಲೆಂಟನ್ನು ಹೊರತು ಟ್ಯಾಲೆಂಟ್ಗೋಸ್ಕರ ಸಿಕ್ಕ ಪ್ರಶಸ್ತಿಗಳಿದೆ, ತುಂಬಾ ಪ್ರಶಸ್ತಿಗಳು ಸಿಕ್ಕಿದೆ ನಿಮಗೆ. ನಾವು ಹೇಳಿದೆ ಮೆನ್ಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೆಲ್ಲ ಸಿಕ್ಕಿದೆ ಅಂತ ಹೇಳಿಕೊಂಡು. ಸೊ ಅದರಲ್ಲಿ ಅದರ ಬಗ್ಗೆ ಏನಾದರೂ ಹೇಳ್ಬೋದಾ? ನಿಮಗೆ ಸಿಕ್ಕ ಪ್ರಶಸ್ತಿಗಳಾಗಿರ್ಬೋದು, ಸೊ ಅದು ಯಾವುದಕ್ಕೆಲ್ಲ ಸಿಕ್ಕಿತ್ತು, ಯಾವುದೆಲ್ಲ ಸಿಕ್ಕಿದೆ, ಸೊ ಅದರ ಬಗ್ಗೆ ಏನಾದರೂ ಹೇಳ್ಬೋದಾ? ಹಾಂ, ನನಗೆ ಲಾಸ್ಟ್ ಇಯರ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತು. ಹಾಗೆ ನವಿಲುಗರಿ ಪ್ರಶಸ್ತಿ ನನ್ನ ಮಲ್ಟಿ ಟ್ಯಾಲೆಂಟ್ಗೆ ಸಿಕ್ತು. ಹಾಗೆ ಯೋಗ ಕಲಾ ಕ್ಷೇತ್ರ ನನಗೆ ನನ್ನ ಯೋಗ ಅಚೀವ್ಮೆಂಟ್ಗೆ ಸಿಕ್ತು. ಆಮೇಲೆ ರೋಟ್ರಿ ಯಂಗ್ ಅಚೀವರ್ ಅವಾರ್ಡ್ ನನ್ನ ಡ್ಯಾನ್ಸಿಗೆ ಸಿಕ್ತು. ಆ್ಯಂಡ್ ಲಯನ್ಸ್ ಅಚೀವರ್ ಅವಾರ್ಡ್ ಕೂಡ ನನ್ನ ಡ್ಯಾನ್ಸಿಗೆ ಸಿಕ್ತು. ಆ್ಯಂಡ್ ಮತ್ತೆ ನನಗೆ ಜೆ ಸಿ ಐ ಪ್ರಿನ್ಸಸ್ ಅವಾರ್ಡ್, ಪ್ರಿನ್ಸಸ್ ನಾನು 2010 ಅಲ್ಲಿ ಜೆ ಸಿ ಐ ಪ್ರಿನ್ಸಸ್ ಆಗಿದ್ದೆ. ಹಾಗೆ ನನಗೆ ಈಗ ಸಿಗ್ಲಿಕ್ಕಿರೋದು ಅಸಾಧಾರಣ ಪ್ರತಿಭೆ, ಅಸಾಧಾರಣ ಪ್ರತಿಭೆ ಪ್ರಶಸ್ತಿ ಕೂಡ ನನಗೆ ಸಿಗ್ಲಿಕ್ಕಿದೆ. ಹಾಗೆ ಆಕಾಶವಾಣಿಯಲ್ಲಿ ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಸಿಲೆಕ್ಟ್ ಆಗಿದ್ದೀರಾ. ಓಕೆ, ಫೈನ್. ಇದು ಹೊರತುಪಡಿಸಿ ನ್ಯಾಷನಲ್ ಲೆವೆಲ್ ಅಲ್ಲಿ ಯಾವುದೋ ಒಂದು ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬಂದಿದ್ದೀರಾ ಅಂತ ಹೇಳಿ ಕೇಳ್ಪಟ್ವಿ. ಕೃಷ್ಣ ವೇಷದಲ್ಲಿ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಪ್ರೈಸ್ ಅನ್ನ ನೀವು ಗಳಿಸಿದ್ದೀರಾ. ಆ್ಯಂಡ್ ಸರಿ ಆಯ್ತಾ? ಹಾಂ, ಓಕೆ. ನ್ಯಾಷನಲ್ ಲೆವೆಲ್ ಪ್ರಶಸ್ತಿಗಳ ಕೂಡ ನಿಮಗೆ ಸಿಕ್ಕಿದೆ. ನ್ಯಾಷನಲ್ ಅಂದರೆ ತುಂಬ ಇಂಟರ್ನ್ಯಾಷನಲ್ ಪರ್ಫಾರ್ಮೆನ್ಸ್ಗಳನ್ನು ಕೂಡ ನೀವು ಕೊಟ್ಟಿದ್ದೀರಾ. ಸೊ ಈ ಥರ ಹಲವಾರು ಪ್ರಶಸ್ತಿಗಳು ನಿಮಗೆ ಸಿಕ್ಕಿದೆ. ಸೊ ಇದನ್ನು ಬಿಟ್ಟು ಅಂದರೆ ಈ ಪ್ರಶಸ್ತಿಗಳನ್ನು ಹೊರತುಪಡಿಸಿ ದೇವರು ಕೊಟ್ಟದ್ದು ಬೆಸ್ಟ್ ಗಿಫ್ಟ್, ಗಾಡ್ಸ್ ಬೆಸ್ಟ್ ಗಿಫ್ಟ್ ಯಾವುದು ನಿಮಗೆ ಸಿಕ್ಕಿದ್ದು? ನನಗೆ ಗಾಡ್ಸ್ ಬೆಸ್ಟ್ ಗಿಫ್ಟ್ ಅಂತ ಹೇಳಬೇಕಾದ್ರೆ ನನ್ನ ಅಪ್ಪ ಅಮ್ಮ. ಓಕೆ, ಅಫ್ಕೋರ್ಸ್ ನಿಮ್ಮ ಪೇರೆಂಟ್ಸ್ ಅಲ್ಲ, ರೈಟ್. ಸೊ ತುಂಬಾನೇ ಸಪೋರ್ಟ್ ಮಾಡ್ತೀರ. ಸೊ ನೀವು ಎಲ್ಲಿಗೆ ಹೋದ್ರು ಬರ್ತಾರ ನಿಮ್ ಜೊತೆ? ಎಸ್, ಎಲ್ಲಿಗೆ ಹೋದ್ರು ನನ್ನ ಅಪ್ಪ ಅಮ್ಮ ಬರ್ತಾರೆ, ಇಬ್ರು ಕೂಡ ಬರ್ತಾರೆ ನನ್ನ ಜೊತೆ. ಸೊ ಅವ್ರು ಕೊಡುವಂತ ಸಪೋರ್ಟ್, ಅವ್ರು ಮಾಡುವಂತಹ ಹಾರ್ಡ್ ವರ್ಕ್ ನನ್ನ ಹಾರ್ಡ್ ವರ್ಕ್ ಗಿಂತ ಎರಡು ಪಟ್ಟು ಜಾಸ್ತಿನೇ ಇದೆ. ಯಾ ಹೌದು, ಅಂದ್ರೆ ಲೇಟ್ ನೈಟ್ ಅಲ್ಲ ಆದ್ರೆ ಅವರೆಲ್ಲ ನಿಮ್ಮ ಜೊತೆ ಅವರ ಜಾಬ್ ಅನ್ನು ಮಾಡುವಾಗ ಅವರು ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ರು. ಅಂದ್ರೆ ಸಾಂಗ್ಸ್ ಎಲ್ಲ ಹುಡುಕಿ ಸ್ಕ್ರಿಪ್ಟ್ ಎಲ್ಲ ಬರೆದು, ಸೊ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ ನಮ್ಮ ಅಪ್ಪ ಅಪ್ಪ. ಪೇರೆಂಟ್ಸ್ ಅಲ್ಲ, ಪೇರೆಂಟ್ಸ್ ನಿಮ್ಮ ಅಚೀವ್ಮೆಂಟ್ ಗೆ ಪಿಲ್ಲರ್ಸ್ ಅಂತಾನೆ ಹೇಳ್ಬೋದು, ರೈಟ್? ಹೌದು, ಅಫ್ಕೋರ್ಸ್ ಎಲ್ಲರ ಲೈಫ್ ಅಲ್ಲಿ ಪೇರೆಂಟ್ಸ್ ನ ಪಾತ್ರ ತುಂಬಾನೇ ಮುಖ್ಯ, ತುಂಬಾನೇ ಇಂಪಾರ್ಟೆಂಟ್. ಅಂಡ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ ನಾವು, ಅದ್ ಬಿಟ್ಟು ನೀವು ಹೇಳಿದ್ರೆ ನಾನು ತುಂಬಾನೇ ಮಾತಾಡ್ತೇನೆ ಅಂತ ಹೇಳ್ಕೊಂಡು. ಸೊ ತುಂಬಾ ಮಾತಾಡುವವರು ಏನಾದ್ರೂ ಕೀಟ್ಲೆ ಏನಾದ್ರು ಮಾಡಿದ್ದೇನಾದ್ರೂ ನೆನಪಿದ್ಯಾ? ಫನ್ನಿ ಇನ್ಸಿಡೆಂಟ್ಸ್ ಏನಾದ್ರು, ಅಂದ್ರೆ ತುಂಬಾ ಮಾತಾಡೋರು ಈ ತರ ಏನಾದ್ರೂ ಕೀಟ್ಲೆ ಮಾಡಿದ್ದೆ ಏನಾದ್ರೂ ನೆನಪಿದ್ಯಾ ಅಂತ ಹೇಳ್ಕೊಂಡು, ಅಂದ್ರೆ ನಿಮ್ಮ ಮಾತಿನ ಮೂಲಕ ಆಗಿರ್ಬೋದು ಅಥವಾ ಯಾರಾದ್ರೂ ಮಾಡಿದ್ದು ಏನಾದ್ರೂ ಫನ್ನಿ ಇನ್ಸಿಡೆಂಟ್ ಏನಾದ್ರೂ ನೆನಪಿದ್ಯಾ? ಕೀಟ್ಲೆ ಮಾಡಿದ್ದು ನಂಗೆ ಗೊತ್ತಿಲ್ಲ, ಬಟ್ ನಾನು ಡ್ಯಾನ್ಸಿಂಗ್ ಸ್ಟಾರ್ ಅಲ್ಲಿ ಇರುವಾಗ ಒಂದು ಫನ್ನಿ ಇನ್ಸಿಡೆಂಟ್ ಆಗಿತ್ತು. ನಾನು ಆಕ್ಚುಲಿ ನಾನು ಬೆಳಿಗ್ಗೆ ಯಾವತ್ತೂ ತಿನ್ನೋದು ಗಂಜಿ, ನಂಗೆ ಪವರ್ ಕೊಡೋದು ಗಂಜಿ ಅಂತ ನಾನು ಡ್ಯಾನ್ಸಿಂಗ್ ಸ್ಟಾರ್ ಅಲ್ಲಿ ಎಲ್ಲ ನಂಗೆ ಹೇಳ್ತಿದ್ರು. ಸರ್ ರವಿಚಂದ್ರನ್ ಸರ್ ಅವ್ರಿಗೆ ನಾನಂದ್ರೆ ತುಂಬಾ ಇಷ್ಟ ಇತ್ತು, ಅವರಿಗೆ ನಾನು ಪೆಟ್ ಕಾಂಪಿಟೇಟರ್ ಆಗಿದ್ದೆ. ಸೊ ಅಲ್ಲಿ ಅವಾಗ ಅವ್ರು ನನ್ನ ಗಂಜಿ ಅಂತ ಕರಿತಿದ್ರು, ಗಂಜಿ ಅಂತ ಗಂಜಿ ಅಂತ ಕರಿತಾ ಇದ್ರು, ಶಾರ್ಟ್ ಫಾರ್ಮ್ ಪೂರ್ವಿಲ್ಲ, ಗಂಜಿ ಅಂತ ಕರಿತಾ ಇದ್ರು. ಸೊ ಆ ಟೈಮಲ್ಲಿ ನಾನು ನನ್ನ ಫಸ್ಟ್ ಪರ್ಫಾರ್ಮೆನ್ಸ್ ಇತ್ತು, ನಾನು ಸ್ವಲ್ಪ ಮೇಕಪ್ ಮಾಡಿ ಬರುವಾಗ ಲೇಟ್ ಆಯ್ತು. ಸೊ ಅವ್ರಾಗ ಎಲ್ಲಿ ಗಂಜಿ, ನಮ್ ಇಷ್ಟೊತ್ತಾಯ್ತು, ಎಲ್ಲಿದ್ದೆ ಗಂಜಿ ನೀನು ಅಂತ ಕೇಳಿದ್ರು. ಸೊ ಆ ಟೈಮಲ್ಲಿ ಎಲ್ಲರೂ ಬಸ್ಟ್ ಔಟ್ ಲಾಫಿಂಗ್ ಅಲ್ಲಿ, ಬಸ್ಟ್ ಔಟ್. ರವಿಚಂದ್ರನ್ ಅವ್ರು ಒಂದೊಂದ್ಸಲ ಸೀರಿಯಸ್ ಆಗಿರ್ತಾರೆ, ಸೊ ಅವ್ರು ಕಾಮಿಡಿ ಮಾಡೋದಂತ ಹೇಳಿದ್ರು ನಮಗೂ ಅಂತಾನ. ಅಂತ ಲೆಜೆಂಡ್ ಒಟ್ಟು ಒಟ್ಟಿನಲ್ಲ ಟೈಮ್ ಸ್ಪೆಂಡ್ ಮಾಡಿದಿರಂತ ಹೇಳಿದ್ರು, ತುಂಬಾನೇ ಗ್ರೇಟ್. ಅವರಿಗೆ ನಾನಂದ್ರೆ ತುಂಬಾನೇ ಇಷ್ಟ ಆಯ್ತು, ಅವ್ರು ಯಾವತ್ತೂ ನನ್ನ ಪ್ರೇಸ್ ಮಾಡ್ತಿದ್ರು, ನನ್ನ ಕಾನ್ಫಿಡೆನ್ಸ್ ತುಂಬಾನೇ ಚೆನ್ನಾಗಿದೆ,
ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾಳೆ, ತುಂಬಾ ಕಾನ್ಫಿಡೆನ್ಸ್ ಪವರ್ ಇದೆ ಇವಳಿಗೆ ಅಂತ ಹೇಳ್ತಿದ್ರು. ಅಲ್ಲಿ ಮೆಂಟರ್ ಯಾರಿದ್ರು ನಿಮಗೆ? ನನಗೆ ಮೆಂಟರ್ ಇದ್ದಿದ್ದು ಶಮಿತಾ ಮಲ್ನಾಡು ಮ್ಯಾಮ್. ಓಕೆ, ಶಮಿತಾ ಮಲ್ನಾಡು ಅವರು ನಿಮಗೆ ಅಂದ್ರೆ ಡ್ಯಾನ್ಸ್ ಗಳನ್ನ ಹೇಳಿ ಅಂದ್ರೆ ಹೇಳಿ ಸಪೋರ್ಟ್ ಮಾಡ್ತಾರೆ? ಇಲ್ಲ ಇಲ್ಲ, ಅವರು ಹೇಳ್ಕೊಟ್ಟಿದ್ದಲ್ಲ ನನಗೆ ಡ್ಯಾನ್ಸ್. ನಮಗೆ ಬೇರೆನೇ ಒಬ್ರು ಕೊರಿಯೋಗ್ರಾಫರ್ ಇದ್ರು, ಅವರು ಮೆಂಟರ್. ಏನ್ ಅವ್ರು ನಮಗೆ ಚಾಲೆಂಜಸ್ ಕೊಡ್ತಾರೆ. ಚಾಲೆಂಜಸ್ ಅಂದ್ರೆ ಈ ತರ ಎಲ್ಲ ಮಾಡ್ಬೇಕು, ಈ ತರ ಎಲ್ಲ ಮಾಡಿ, ಈ ತರ ಎಲ್ಲ ಮಾಡಿ ಅಂತ ಕೊಡ್ತಾರೆ ನಂಗೆ. ಓಕೆ ಓಕೆ, ಅಂದ್ರೆ ಅವರು ಡ್ಯಾನ್ಸಿಂಗ್ ಸ್ಟಾರ್ ಇದ್ದು ಅಂದ್ರೆ ಪಾರ್ಟಿಸಿಪೇಟ್ ಆಗಿದ್ರಿಂದ ಡ್ಯಾನ್ಸಿಂಗ್ ಸ್ಟಾರ್ ಜೂನಿಯರಿಗೆ ಇದನ್ನ ಕೊಡ್ತಾ ಇದ್ರು ಅಂತಾನೆ. ಅಂದ್ರೆ ಆನಂದ್ ಅವ್ರು ಇರ್ಬೋದು, ಅವರೆಲ್ಲ ಇದ್ರು. ಆನಂದ್ ಅನುಪಮಾ, ಯಾ ಹೌದು, ಅವರೆಲ್ಲ ಇದ್ರು, ಎಂಜಾಯ್ ಮಾಡಿದ್ರಿ ಅಲ್ಲ ರೈಟ್? ಅಂದ್ರೆ ಒಂಥರ ನೀವು ಅಂದ್ರೆ ನಿಮ್ಮ ಡೇಸ್ ಲೈಫ್ ನ ಡೇಸ್ ನೋಡುವಾಗ ಈ ತರ ಒಂದು ಕಳೆದಿದ್ದೀರಿ, ಈ ತರ ಟೈಮ್ ಅನ್ನ ಸ್ಪೆಂಡ್ ಮಾಡಿದಿರಿ, ನಿಮ್ ಫ್ಯೂಚರ್ ಅಲ್ಲಿ ಸ್ಟೋರೀಸ್ ಗಳ ಹೇಳುವಾಗ ಈ ತರ ಟೈಮ್ ಅನ್ನ ಸ್ಪೆಂಡ್ ಮಾಡಿದಿರಿ, ಇಂಥ ಲೆಜೆಂಡ್ಸ್ ಗಳೊಟ್ಟಿಗೆ ನಿಮ್ಮ ಡೇ ಅನ್ನ ಸ್ಪೆಂಡ್ ಮಾಡಿದಿರಿ ಅಂತಾನೆ ಹೇಳಬಹುದು. ಅಂಡ್ ಅದೇ ಹೇಳ್ತಾ ಇದ್ರಿ, ಈಗ ನೀವು ಸೆಲೆಬ್ರಿಟಿ ರೈಟ್, ಅಂದ್ರೆ ಟಿವಿಗಳಲ್ಲಿ ಆಂಕರಿಂಗ್ ಮಾಡ್ತೀರಿ, ಶೋಸ್ ಗಳನ್ನ ಮಾಡ್ತೀರಿ, ಅಂದ್ರೆ 400 ಕ್ಕಿಂತ ಜಾಸ್ತಿ ಶೋಸ್ ಗಳನ್ನ ಕೊಟ್ಟಿದ್ದೀರಿ ಬೇರೆ ಬೇರೆ ಟ್ಯಾಲೆಂಟ್ಸ್ ಗಳಲ್ಲಿ. ತುಂಬಾನೇ ಶೋಸ್ ಕೊಟ್ಟಿದ್ದೀರಿ. ಅಂದ್ರೆ ಈಗ ನಿಮ್ಮನ್ನ ಪೀಪಲ್ ಹೇಗೆ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ? ಅಂದ್ರೆ ಈಗ ನೀವು ಸೆಲೆಬ್ರಿಟಿ ಅಲ್ಲ, ಸೊ ಈಗ ನಾರ್ಮಲ್ ಪೀಪಲ್ಸ್ ಎಲ್ಲ ಹೊರಗೆ ನೀವೆಲ್ಲ ಸಿಕ್ಕಿದ್ರೆ ನಿಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಅವರು? ಅವರೆಲ್ಲ ಬಂದ್ಬಿಟ್ಟು ಸೆಲ್ಫೀಸ್ ಎಲ್ಲ ತೆಗಿತಾರೆ. ಓಕೆ, ಸೆಲ್ಫಿ. ಅಂಡ್ ಕೆಲವರಿಗೆ ಡೌಟ್ ಕೂಡ ಇರುತ್ತೆ. ಓ, ಅವ್ರು ಕೇಳ್ತಾರೆ ಇವ್ಳು ಪೂರ್ವಿನಾ, ಇನ್ನೊಬ್ರು ಹೇಳ್ತಾರೆ ಪೂರ್ವಿ ಅಖಿಲ್ ಬರ್ತಾಳೆ, ಪೂರ್ವಿ ಎಲ್ಲ ಇದೆ. ಆ ತರ ಎಲ್ಲ ಆಗ್ತದೆ. ಅಂಡ್ ತುಂಬಾ ಜನ ಬಂದು ಸೆಲ್ಫೀಸ್ ಎಲ್ಲ ತಗೊಳ್ತಾರೆ ನನ್ ಜೊತೆ. ಓಕೆ, ತುಂಬಾನೇ ಖುಷಿ ಆಗುತ್ತೆ, ಎಂಜಾಯ್ ಮಾಡ್ತೀರಾ? ತುಂಬಾನೇ ಖುಷಿ ಆಗುತ್ತೆ, ಜನರನ್ನ ರೆಕಗ್ನೈಸ್ ಮಾಡ್ತಿದ್ದಾರೆ ಅಂತ ನಂಗೆ ತುಂಬಾನೇ ಖುಷಿ ಆಗುತ್ತೆ. ಅಂಡ್ ನನ್ ಸೆಲೆಬ್ರಿಟಿ ಆಗ್ಲಿಕ್ಕೆ ನಂಗೆ ಇನ್ನೂ ಕಲೀಲಿಕ್ಕಿದೆ, ತುಂಬಾನೇ ಕಲೀಲಿಕ್ಕಿದೆ. ಅಂದ್ರೆ ನಿಮ್ಮ ಅಚೀವ್ಮೆಂಟ್ ನೋಡುವಾಗ ನಾವೆಲ್ಲ ಏನು ಅಲ್ಲ ಅಂತ ಅನ್ಸುತ್ತೆ. ಯುವರ್ ಬಿಕಾಸ್ ಯು ಆರ್ 11 ಇಯರ್ಸ್ ಓಲ್ಡ್, ಇಷ್ಟು ಅಚೀವ್ಮೆಂಟ್ ಮಾಡಿದಿರಿ ಅಂತ ಹೇಳಿದ್ರೆ ನಿಮ್ಮ ಎದುರಿಗೆ ನಾವೆಲ್ಲ ಜಸ್ಟ್ ಏನು ಅಲ್ಲ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು. ಅಂಡ್ ಅದೇ ಹೇಳಿದ್ರೆ ಡ್ಯಾನ್ಸಿಂಗ್ ಮತ್ತೆ ಆಂಕರಿಂಗ್ ಬಿಟ್ಟು, ಈಗ ನೀವು ಇನ್ ಕೇಸ್ ಡ್ಯಾನ್ಸಿಂಗ್ ಅಲ್ಲಿ ಇರ್ತಿರ್ಲಿಲ್ಲ ಅಂತ ಅನ್ಕೊಳ್ಳಿ, ಡ್ಯಾನ್ಸಿಂಗ್ ಅಲ್ಲಿ ಆಗಿರ್ಬೋದು ಆಂಕರಿಂಗ್ ಅಲ್ಲಿ ಇರ್ತಿರ್ಲಿಲ್ಲ ಅಂತ ಹೇಳಿದ್ರೆ ಇದೆರಡನ್ನು ಹೊರತುಪಡಿಸಿ ಏನನ್ನ ಮಾಡ್ತಿದ್ರಿ ಫ್ಯೂಚರ್ ಅಲ್ಲಿ? ನಾವು ನಿಮ್ಮನ್ನ ಹೇಗೆ ನೋಡ್ಬೋದಿತ್ತು ಡ್ಯಾನ್ಸಿಂಗ್ ಆಂಕರಿಂಗ್ ಅನ್ನ ಬಿಟ್ಟು? ಏನಾದ್ರೂ ಏಮ್ ಇದೆಯಾ? ಆಗ ಹೇಳಿದ್ರಿ ಇದು ಕರಿಕ್ಯುಲರ್ ಆಕ್ಟಿವಿಟಿ, ಕಲ್ಚರಲ್ ಆಕ್ಟಿವಿಟಿ ಬಿಟ್ಟು ಎಜುಕೇಶನ್ ಅಲ್ಲಿ ಹೋಗೋದಾದ್ರೆ ಡೆಂಟಿಸ್ಟ್ ಆಗ್ತಿದೆ. ಬಟ್ ಇದು ಡ್ಯಾನ್ಸ್ ಎಲ್ಲ ಬಿಟ್ಟು ಐ ಡೋಂಟ್ ನೋ ನನ್ ಫ್ಯೂಚರ್ ಹೇಗಿರ್ತಿತ್ತು ಅಂತ. ಯಾ ಆಫ್ ಕೋರ್ಸ್, ಡೆಂಟಿಸ್ಟ್ ಆಗ್ತಾ ಇದ್ರಿ? ಡೆಂಟಿಸ್ಟ್ ಆಗ್ತಾ ಇದೆ. ಸೊ ಡೆಂಟ್ ಅಂದ್ರೆ ಡಾಕ್ಟರ್ ಅಲ್ಲಿ ತುಂಬಾ ಇಂಟ್ರೆಸ್ಟ್, ಡಾಕ್ಟರ್ ಮಾಡ್ಬೇಕು ಅಂತ ಹೇಳಿ? ಡಾಕ್ಟರ್ ಅಲ್ಲಿ ಇಂಟ್ರೆಸ್ಟ್ ಅಲ್ಲ, ನನ್ಗೆ ನನ್ನ ಡೆಂಟಿಸ್ಟ್ ನನ್ಗೆ ಡೆಂಟಿಸ್ಟ್ ಆಗ್ಲಿಕ್ಕೆ ಸ್ಫೂರ್ತಿ. ಅವ್ರು ಮಾಡೋದು ಥಿಂಗ್ಸ್ ನಂಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಕಂಡಿತು. ಸೊ ಅದನ್ನ ನಾನು ಅವ್ರಿಗೆ ಯಾವತ್ತೂ ಕೇಳ್ತಿದ್ದೆ, ಇದು ಏನು ಇದೇನು ಇದೇನು, ಸೊ ಓಕೆ ಓಕೆ ಇದೆ ಇದಾವ ಅದೆಲ್ಲ ಕೇಳ್ತಿದ್ದೆ, ಕ್ವೆಶ್ಚನ್ಸ್ ಎಲ್ಲ ಕೇಳ್ತಿದ್ದೆ ಅವ್ರಿಗೆ. ಸೊ ನಂಗೆ ಡೆಂಟಿಸ್ಟ್ ಅಲ್ಲಿ ಏನೋ ತುಂಬಾ ಇಂಟ್ರೆಸ್ಟ್ ಇಡ್ತು. ಇಂಟ್ರೆಸ್ಟ್, ಯಾ ಆಫ್ ಕೋರ್ಸ್. ಡೆಂಟಿಸ್ಟ್ ನೀವು ಅಂದ್ರೆ ಟ್ರೈ ಮಾಡಿ ಖಂಡಿತ ನೀವು ಆಗ್ಬಹುದು. ಅದರೊಟ್ಟಿಗೆ ಈ ಡ್ಯಾನ್ಸಿಂಗ್ ಅನ್ನ ಬಿಡ್ಬೇಡಿ, ಡ್ಯಾನ್ಸಿಂಗ್ ನಾವು ನಿಮ್ಮನ್ನ ನೋಡ್ತಾ ಇರ್ತೀವಿ. ಸೊ ಇದನ್ನ ಈಗ ನಾವು ಪೂರ್ವಿ ಅವರನ್ನ, ನೀವು ಹೇಳಿದ್ರಿ ಡ್ಯಾನ್ಸಿಂಗ್ ಆಂಕರಿಂಗ್ ಅಂತ, ಸೊ ಪೂರ್ವಿ ಅವರನ್ನ ನಾವು ನೆಕ್ಸ್ಟ್ ಎಲ್ಲಿ ನೋಡಬಹುದು? ಈಗ ತುಂಬಾ ಹತ್ತಿರವಾಗ, ಯಾ ಈಗ ಡಿಸೆಂಬರ್ 9th ಗೆ ಫಿಲ್ಮ್ ಅಲ್ಲಿ ನೋಡ್ಬೋದು, ಫಿಲ್ಮ್ ಅಲ್ಲಿ ನೀವೆಲ್ಲರೂ ನೋಡ್ಬೋದು ಪಿಲಿಬೈಲ್ ಯಮುನಕ್ಕದಲ್ಲಿ. ಸೊ ನೀವೆಲ್ಲರೂ ಹೋಗಿ ನೋಡ್ಬೇಕು, ಯಾಕಂದ್ರೆ ದ ಮೋಸ್ಟ್ ಕ್ರಿಯೇಟಿವ್ ಡೈರೆಕ್ಟರ್, ದ ಮೋಸ್ಟ್ ಕ್ರಿಯೇಟಿವ್ ಡೈರೆಕ್ಟರ್ ಸೂರಜ್ ಶೆಟ್ಟಿ, ಯಕ್ಕಸಕ ಫಿಲ್ಮ್ ಇದು ಡೈರೆಕ್ಟರ್, ಈ ಫಿಲ್ಮ್ ಅನ್ನ ಡೈರೆಕ್ಟ್ ಮಾಡಿದ್ದಾರೆ. ಹಾಗೆ ಪ್ರೊಡ್ಯೂಸರ್ಸ್ ರೋಹನ್ ಶೆಟ್ಟಿ, ಹರೀಶ್ ರಾವ್, ಹಾಗೆ ಸಂದೇಶ್ ರಾಜ್, ಸೊ ಇವ್ರು ಪ್ರೊಡ್ಯೂಸ್ ಮಾಡಿದ್ರೆ. ಹಾಗೆ ಆಕ್ಟಿಂಗ್ ಅಲ್ಲಿ ಘಟಾನುಘಟಿ ಎಲ್ಲ ಇದ್ದಾರೆ. ಸೊ ಅವ್ರ ಮುಂದೆ ನಾನೊಂದು ಸ್ವಲ್ಪ ಸಣ್ಣ ಚುಟ್ಕಿ, ಸೊ ಅವ್ರ ಮುಂದೆ ನಾನೊಂದು ಆಕ್ಟಿಂಗ್ ಮಾಡಿದೀನಿ, ನೀವೆಲ್ಲರೂ ಹೋಗಿ ನನ್ನ ಫಸ್ಟ್ ಆಕ್ಟಿಂಗ್ ನೋಡ್ಬೇಕು ಅಂತ ನನ್ನ ವಿನಂತಿ. ಫಿಲ್ಮ್ಸ್ ಅಲ್ಲಿ ಆಂಕರಿಂಗ್ ಮಾಡೋಕೆ ಯಾವ್ದಾದ್ರು ಪ್ರೋಗ್ರಾಮ್ ಇದೆ, ಆಂಕರಿಂಗ್ ಮಾಡ್ತಾ ಇದ್ದೀರಾ ಅಥವಾ ಎಜುಕೇಶನ್ ಮತ್ತೆ ಫಿಲ್ಮ್ಸ್ ಅಲ್ಲಿ ಈಗ ತೊಡಸ್ಕೊಂಡಿದ್ದೀರಾ ಅಂತ ಅಂತ ಹೇಳಿ? ಸೊ ಆಂಕರಿಂಗ್ ಇಲ್ಲ, ಜಸ್ಟ್ ಈಗ ಫಿಲ್ಮ್ಸ್ ಗಳಲ್ಲಿ ನಿಮ್ಮ ಫಿಲ್ಮ್ ಗಳನ್ನ ಮಾಡ್ತಾ? ಆಂಕರಿಂಗ್ ನಾನು ಬಿಟ್ಟಿಲ್ಲ ಇನ್ನು. ಅಲ್ಲ, ಈಗ ಸದ್ಯಕ್ಕೆ ಯಾವ್ದಾದ್ರು ಶೋ ಇದೆಯಾ ಅಂತ ಹೇಳ್ಕೊಡಿ. ಆಂಕರಿಂಗ್ ಶೋಸ್ ಡಿಸೆಂಬರ್ ಅಲ್ಲಿ ಇದೆ, ತುಂಬಾ ಇದೆ. ಓಕೆ, ಸೊ ನಿಮ್ ಪ್ರೋಗ್ರಾಮ್ಸ್ ಗಳನ್ನ ನಾವು ನೋಡಬಹುದು ಇಲ್ಲಿ ಸುತ್ತಮುತ್ತ ನೀವು ಸಿಗ್ತೀರಾ ಯಾವ್ದಾದ್ರು ಸ್ಟೇಜ್ ಪ್ರೋಗ್ರಾಮ್ಸ್? ಆಫ್ ಕೋರ್ಸ್ ನಿಮ್ಮನ್ನ ನೋಡ್ಲಿಕ್ಕೆ ಇಷ್ಟಪಡುವವರು, ಸೊ ನಿಮ್ಮ ಫ್ಯಾನ್ಸ್ ಯಾರೆಲ್ಲ ಇದ್ದಾರೆ ಅವರೆಲ್ಲ ನಿಮ್ಮ ಪ್ರೋಗ್ರಾಮ್ಸ್ ಗಳನ್ನ ಇಲ್ಲಿ ನೋಡಬಹುದು, ಸುತ್ತಮುತ್ತಲು ನಮ್ ಸುತ್ತ ಇರ್ತೀರಾ ಅಂತಾನೆ ಹೇಳ್ಬಹುದು. ಅಂಡ್ ಪೂರ್ವಿ ಅವರೇ, ನೀವು ಆಫ್ ಕೋರ್ಸ್ ನೀವು ಡ್ಯಾನ್ಸ್ಗೆ ತುಂಬಾನೇ ಫೇಮಸ್ ಅಂತ ಹೇಳ್ಕೊಂಡು, ಸೊ ರೀಮೆಮೊರೈಸ್ ಮಾಡ್ಲಿಕ್ಕೆ ಈಗ ನಿಮ್ಮ ಡ್ಯಾನ್ಸ್ನ ಒಂದು ಒಳ್ಳೆ ವಿಡಿಯೋವನ್ನ ಹಾಕ್ತಾರೆ, ಸೊ ನೋಡ್ಕೊಂಡು ಬರೋಣ ಯಾವ ರೀತಿ ಡ್ಯಾನ್ಸ್ ಮಾಡ್ತೀರಾ ಅಂತ ಹೇಳ್ಕೊಂಡು, ಸೊ ಒಂದು ಒಳ್ಳೆ ವಿಡಿಯೋವನ್ನ ಪ್ಲೇ ಮಾಡ್ತಾರೆ, ನೋಡ್ಕೊಂಡು ಬನ್ನಿ. ಬಿಲ್ಬಲ್ ಬಿಲ್ಬಲ್
ಡ್ಯಾನ್ಸಿಂಗ್ ವಿಡಿಯೋವನ್ನ ನೋಡ್ಕೊಂಡು ಬಂದ್ವಿ, ನೀವಂತೂ ತುಂಬಾ ಸಖತ್ತಾಗಿ ಡ್ಯಾನ್ಸ್ ಮಾಡ್ತೀರಾ, ಸೊ ಅದ್ರಲ್ಲಿ ಏನು ಡೌಟ್ ಇಲ್ಲ, ನೀವು ಫೈನಲಿಸ್ಟ್ ಅಂತ ಹೇಳಿದ್ರಿ, ಸೊ ಪ್ರೂವ್ ಆಯ್ತು ನೀವು ತುಂಬಾ ಒಳ್ಳೆ ಡ್ಯಾನ್ಸ್ ಮಾಡ್ತೀರಂತ. ನಿಮ್ಮ ಪ್ರೋಗ್ರಾಮ್ಗಳನ್ನ ಎಲ್ಲರೂ ಖಂಡಿತವಾಗಿ ನೋಡಿರ್ಬೋದು, ಡ್ಯಾನ್ಸಿಂಗ್ ಸ್ಟಾರ್ ಅನ್ನ ಡ್ಯಾನ್ಸಿಂಗ್ ಸ್ಟಾರ್ ಜೂನಿಯರ್ ಅನ್ನ ಎಲ್ಲರೂ ನೋಡಿರ್ಬೋದು, ನಿಮ್ಮನ್ನ ಪ್ರೇಸ್ ಮಾಡಿರ್ಬೋದು ಅಂತ ಹೇಳಿ ಅನ್ಕೊಳ್ತೀನಿ. ಆ್ಯಂಡ್ ಅದೇ ಡ್ಯಾನ್ಸಿಂಗ್ ಅನ್ನು ಹೊರತುಪಡಿಸಿ ಆಂಕರ್ ಅಂತ ಹೇಳಿದ್ರಿ, ಸೊ ಇವತ್ತಿನ ಪ್ರೋಗ್ರಾಮ್ ಅನ್ನ ನಾವು ಅಂದ್ರೆ ಟೈಮ್ ಆಯ್ತು, ಸೊ ಎಂಡ್ ಮಾಡುವ ಟೈಮ್ ಆಯ್ತು, ಸೊ ಇವತ್ತಿನ ಪ್ರೋಗ್ರಾಮ್ ಅನ್ನ ನೀವು ಎಂಡ್ ಮಾಡೋದಾದ್ರೆ ಹೇಗೆ ಎಂಡ್ ಮಾಡ್ತಿದ್ರು ಅಂದ್ರೆ ನಿಮ್ಮ ಸ್ಟೈಲ್ ಅಲ್ಲಿ, ನೀವು ಆಂಕರ್ ಅಲ್ಲ, ಸೊ ನಿಮ್ಮ ಪ್ರೋಗ್ರಾಮ್ ಅನ್ನ ನೀವು ಹೇಗೆ ಎಂಡ್ ಮಾಡ್ತಾ ಇದ್ರಿ? ಸೊ ಇವತ್ತಿನ ಪ್ರೋಗ್ರಾಮ್ ಅನ್ನ ಎಂಡ್ ಮಾಡ್ಬೇಕಾದ್ರೆ ಇವಾಗ ನಮ್ಮ ಕಾರ್ಯಕ್ರಮನ ಮುಗಿಸುವಂತಹ ಸಮಯ ಬಂದಿದೆ. ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ ಇದ್ದೀನಿ. ಬೈ ಬೈ, ಗುಡ್ ನೈಟ್, ದಿಸ್ ಇಸ್ ವಿಜಯ್ ಪೂರ್ವಿಕರ್ ಆಫ್ ಸೈನಿಂಗ್ ಆಫ್. ಓಕೆ, ವಾವ್, ತುಂಬಾ ಚೆನ್ನಾಗಿ ಆಂಕರಿಂಗ್ ಅನ್ನ ಮಾಡ್ತೀರಿ, ನಿಮ್ಮ ಪ್ರೋಗ್ರಾಮ್ ತುಂಬಾ ಸಕ್ಸಸ್ಫುಲ್ ಆಯ್ತು ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ಪ್ರೋಗ್ರಾಮ್ ಮುಗಿಸುವ ಟೈಮ್ ಆಯ್ತು ಅಂತ ಹೇಳಿದೆ. ಸೊ ಎಲ್ಲರಿಗೂ ಕೇಳುವ ಲಾಸ್ಟ್ ಕ್ವೆಶನ್ ಏನು ಅಂತ ಹೇಳಿದ್ರೆ, ಎನಿಥಿಂಗ್ ಯು ವಾಂಟ್ ಟು ಸೇ ಟು ದ ವ್ಯೂವರ್, ಅಂದ್ರೆ ವ್ಯೂವರ್ಸಿಗೆ, ನೋಡ್ತಾ ಇರುವ ವೀಕ್ಷಕರಿಗೆ, ನೀವು ಪೂರ್ವಿ ಅವರು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರ? ನಾನು ಫಸ್ಟ್ ಆಫ್ ಆಲ್, ನಾನು ಈಗ ಇಲ್ಲಿ ಇರ್ಬೇಕಾದ್ರೆ ಕಾರಣ ತುಂಬಾ ಜನ ಇದ್ದಾರೆ. ನಾನು ಫಸ್ಟಿಗೆ ನನ್ನ ದೇವ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಟ್ಯಾಲೆಂಟ್ ಕೊಟ್ಟಿದ್ದಾರೆ, ಇಷ್ಟು ಟ್ಯಾಲೆಂಟ್ಸ್ಗೆಲ್ಲ ಕೊಟ್ಟಿದ್ದಾರೆ, ಅವರಿಗೆ ಥ್ಯಾಂಕ್ ಯು. ಹಾಗೆ ನನ್ನ ಪೇರೆಂಟ್ಸ್, ನಾನು ಹೇಳಿದೆ ಆವಾಗಲೇ ಹಾಡುವಾಗ, ಅವ್ರು ಮಾಡುವ ಹಾಡುವಾಗ ನಾನು ಎರಡು, ನನ್ನ ಹಾಡುವಕ್ಕಿಂತ ಎರಡು ಪಟ್ಟು ಜಾಸ್ತಿನೇ ಇದೆ ಅಂತ. ಸೊ ಅವ್ರಿಗೂ ನಾನು ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಗುರುಗಳಿಗೆ ಸಹ ನಾನು ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರಿಗೂ, ನಾನು ಕನ್ನಡಿಗರಿಗೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ ಹಾಗೂ ಆಶೀರ್ವಾದದಿಂದ ನಾನು ಇಲ್ಲಿದ್ದೀನಿ. ನೀವು ಇನ್ನೂ ನನಗೆ ಪ್ರೋತ್ಸಾಹ ಮಾಡ್ತಾನೆ ರೀ, ನನಗೆ ಇನ್ನೂ ಅಚೀವ್ ಮಾಡಲಿಕ್ಕೆ ಛಲ ಬರುತ್ತೆ, ಆಸೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಖಂಡಿತವಾಗಿ. ಹಾಗೆ ನಿಮ್ಗೆ ಕೂಡ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬಾ ಎಂಟರ್ಟೈನ್ ಮಾಡಿದ್ರಿ ನೀವು ಕೂಡ. ಖಂಡಿತವಾಗಿಯೂ, ಎಲ್ಲ ವ್ಯೂವರ್ಸ್ ನೋಡ್ತಾ ಇದ್ರು, ಎಲ್ಲರ ಆಶೀರ್ವಾದ ನಿಮ್ ಜೊತೆ ಖಂಡಿತವಾಗಿಯೂ ಇದೆ. ಇಂಥ ಒಳ್ಳೆ ಒಳ್ಳೆಯ ಅಚೀವ್ಮೆಂಟ್ಗಳನ್ನು ಮಾಡ್ತಾ ಇರಿ, ನಮ್ಮ ಪ್ರೋಗ್ರಾಮಿಗೆ ಬರ್ತಾ ಇರಿ, ನಾವು ನಿಮಗೆ ಇಂಟರ್ವ್ಯೂಸ್ಗಳನ್ನು ಕೊಡ್ತಾ ಇರ್ತೇವೆ, ನೀವು ಏನೆಲ್ಲ ಕನಸುಗಳನ್ನು ಇಟ್ಕೊಂಡಿದ್ದೀರ ಅದೆಲ್ಲ ಸಕ್ಸಸ್ ಆಗಲಿ ಅಂತ ಹೇಳಿ ಆಶಿಸ್ತೇವೆ. ಓಕೆ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಮುಗಿಸುವ ಟೈಮ್ ಆಯಿತು. ಪೂರ್ವಿ ಅವ್ರ ಜೊತೆ ಮಾತಾಡಿ, ಅವರ ಎಕ್ಸ್ಪೀರಿಯನ್ಸ್ಗಳನ್ನು ಕೇಳಿ ನಿಮಗೂ ಖುಷಿ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ಈ ಥರ ಒಳ್ಳೊಳ್ಳೆ ಇವರನ್ನು ಚೈಲ್ಡ್ ಆ್ಯಕ್ಟರ್ಗಳನ್ನು, ಟ್ಯಾಲೆಂಟ್ಗಳನ್ನು ನಿಮ್ಮ ಜೊತೆ ಬೆಳವಸಿರಿ ಪ್ರೋಗ್ರಾಮಲ್ಲಿ ಬರ್ತಾ ಇರ್ತಾರೆ, ನೀವು ನೋಡ್ತಾ ಇರಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನತಾ ಇರಿ ಅಂತ ಹೇಳ್ತಾ, ಡೋಂಟ್ ಮಿಸ್ ಟು ವಾಚ್ ಪ್ರೈಮ್ ಟಿವಿ. ಬಾಯ್.